ಆಹಾ, ಇಷ್ಟೊಂದು ಸುಂದರವಾಗಿ ಸೃಷ್ಟಿಸಿದನೇ ಸೃಷ್ಟಿಕರ್ತ. ಎತ್ತ ನೋಡಿದಿರತ್ತ ಇಲ್ಲಿ ಗಂಧಗಳ ಸಾಲು, ಈ ಸಾಲುಗಳ ಮಧ್ಯೆ ಜುಳು ಜುಳುನೆ ಹರಿಯುತ್ತಿರುವ ನೀರುಗಳು. ಇಂಥ ಸೌಂದರ್ಯ ನೋಡ್ತಾ ನಿಂತ್ರೆ ನಾನು ಹಡಿ ನಿಲ್ಬೇಕೆಂಬ ಆಸೆ ಆಗ್ತಾ ಇದೆ. ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವನಿಗೆ ನೀಡಿ ಬಾ, ಹೋಗಲು ತಗೊಳೆ ತಗೊಳೆ ನನ್ನೇ ತಗೊಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳೆ ನೀ ತಗೊಳೆ. ಬೆರಗೊಟ್ಟ ಒಬ್ಬ ಟೀಚರ್ಗೆ ಅವನೇ ಇಲ್ಲೋಡೆ, ಕಣ್ಕೊಟ್ಟ ಒಬ್ಬರೇವರಿಗೆ ಅವನೇ ಇಲ್ಲೋಡೆ. ತಗೊಳೆ ತಗೊಳೆ ನನ್ನೇ ತಗೊಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳೆ ತಗೊಳೆ. ಓಹೋ, ಈ ದ್ಯಾವ ವಸಂತ ಕೋಗಿಲೆ, ಆ ದ್ಯಾವ ಸವಿ ನೆನಪಿಗಾಗಿ ಕೂಕು ಎಂದು ಕೂಗುತ್ತಿರಬೇಕು. ಏನಿವಳ ರೂಪ, ಏನಿವಳ ಲಾವಣ್ಯ, ವಯಸ್ಸಿಗೆ ತಕ್ಕಂತೆ ಕಂಠ, ಈ ಕಂಠಕ್ಕೆ ಆ ದ್ಯಾವ ಶ್ರೀಕಂಠ ಜೋಡಿಸಿರಬೇಕು. ಆ ನಾದ ಸರವನು ಈ ಸಂಗೀತ ಸಪ್ಪರಾದೆ ನನಗೆ ವಧುವಾದರೆ ಮಧುಚಂದ್ರನಾಗಿ ಮೆರೆಯಬಹುದು ಈ ನರೇಂದ್ರ. ಓಹೋ, ಇವಳು ದೀಪ, ಇವಳ ತಕ್ಕ ಸಮಯ. ಹಾ ದೀಪ, ಯಾರವರು? ನಾನೇ ಕೋಟ್ಯಾಧೀಶ್ವರ ದಿಟ್ಟ ರಾಜಕಾರಣಿ ಚಂದ್ರೇಗೌಡನ ಅಳಿಯ ನರೇಂದ್ರ ಅಂತ. ಅರ್ಥವಾಯ್ತು. ತಾವಿಲ್ಲಿಗೆ ಬಂದ ಕಾರಣ? ಬಂದ ಕಾರಣ ನೋಡು ದೀಪ, ವರ್ಷ ಪೂರ್ತಿ 18 ತುಂಬಿದರು ಹೆಣ್ಣು ಕಂಗಾಲಾಗಿ ಕೊರಗುವ ಈ ನಿನ್ನ ಕೊರಳಿಗೆ ಆಳಿ ಬಗ್ಗೆ ತಲುಪಿಸಲು ಬಂದ್ರುವೆ. ಆ ಭಾಗದ ಚಿಂತೆಗೆ ನನ್ನ ಇದ್ದಾನೆ. ತಮಗೇಕೆ ಆ ಚಿಂತೆ? ತಮಗ್ಯಾಕೆ ಆ ಚಿಂತೆ, ತಮಗ್ಯಾಕೆ ಆ ಚಿಂತೆ ಎಂದು ಈ ಕಂತುರಾಯಣ ತೇಜಿಸಿದರೆ ತಾಳಿ ಎಂಬ ಗೋಳಾಟದ ಚಿಂತೆಯಲ್ಲಿ ಸೀತೆಯಾಗಿ ಹೋಗುವುದು ಈ ನಿನ್ನ ಬಾಳು. ದೀಪ, ರೂಪವತಿಯಾದ ನೀನು ಈ ತಾಪತ್ರೆ ತಗಡದಿಂದ ಕೊರಗಿಸಿಕೊಳ್ಳದೆ ಈ ಬಾಪುರಾಯಣ ಜೊತೆಗಾರತಿಯಾದರೆ ಸತಿ ಸ್ಥಾನವ ಏರಿ ನಲಿಯಬಹುದು ಈ ಜಗದಲ್ಲಿ. ಮಿಸ್ಟರ್ ನರೇಂದ್ರ, ನಿನ್ನ ಭಾಷಣಕ್ಕೆ ಯಾವ ವೇದಿಕೆ ಏರ್ಪಟ್ಟಾಗಿಲ್ಲ. ಬಂದ ದಾರಿಗೆ ಶೃಂಗವೆಂದ ಹೊರಟೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ದೀಪ, ಘಟ ಸರ್ಪವಾಗಿ ನಿನ್ನೊಂದಿಗೆ ಎಡೆ ಬಿಚ್ಚಿ ಆಟಾಡಲು ಬಂದ್ರೆ. ಪ್ರೇಮ ಎಂಬ ಯುದ್ಧದಲ್ಲಿ ಸೌಂದರ್ಯ ರಥವೇರಿ ಇಲ್ಲಳವರ ನಾನಾಗಿ
ಮಧು ಎಂಬುಡಿ ನನಗೆ ಗೆದ್ದು ಮಧು ತುಂಬಿದ ಸೀಜೆನ ಹೀರಲು ಬಂದಿರುವೆ. ಸುಮ್ಮನೆ ನೀನು ನನ್ನವಳಾಗಿ ತೂಗಿಸಿಕೋ ನನ್ನ ಬಂಗಾರದ ತೂಗುವಲೆಯಿಂದ. ದೂರ ನಿಂತು ಮಾತನಾಡೋ ದುರಾತ್ಮ. ನಿನ್ನಂತವನ ರಥ ಏರಿ ಬರಲು ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಪಟ್ಟದ ರಾಜನಿಗಾಗಿ ಚಿತ್ರದ ಕಿರೀಟ ಹೊಳೆದುಕೊಂಡು ನನ್ನ ಕೈ ಹಿಡಿಯುವ ರಾಜ ಬೇರೆ ಇದ್ದಾನೆ ಅಂದಾಗ ಈ ನಿನ್ನ ತೂಗುವೇಲ ಕೇವಲ ನಾ ಹರ್ಕೊ ಬಿಟ್ಟು ಚಪ್ಪಲಿಗೆ ಸಮಾನ. ನನ್ನ ಕೋಪ ಕಾಮೇಂದ್ರದ ಕೆಂಡದಲ್ಲಿ ನೀನು ಬೆಂದ ಹೋಗುವಕ್ಕಿಂತ ಮುಂಚಿತವಾಗಿ ನಿನ್ನ ಮುಂದೆಲಿಬೇಕೆ ಶಿರೋಶಿ ನುಡಿದ ಎತ್ತಿ ತೀರಿಸಿಕೊಳ್ಳುವೆ ನನ್ನ ಕಾಮ ಎಂಬ ತ್ರಿಶಯನು. ಈ ನದಿ ತೀರದಲ್ಲಿ ಆದ್ಯಾವ ನಿನ್ನ ಪಟ್ಟದ ರಾಜನ ತಾಕತ್ತವಿದ್ದರೆ ಬಂದು ಬಿಡಿಸಿಕೊಳ್ಳಲಿ ನಿನ್ನನು. ಬಾರೇ ಲೋ ನರೇಂದ್ರ, ಕಾಣದ ಕಣದಲ್ಲಿ ಹೊಂದಿಯಾಗಿ ಹಿಂದೆ ಬಂದು ಅವಳ ಸೆರೆಗೆ ಹಿಡಿಯುವ ನೀನೊಬ್ಬ ಗಂಡಸೇನೋ ಭಂಡ. ದ್ರೌಪದಿ ಸೀರೆ ತಳೆದ ದುಶ್ಯಾಸನ ಗತಿ ಏನಾಯ್ತಂದು ಒಂದು ಬಾರಿ ನೆನಪಿಸಿಕೋ. ಅದೆಲ್ಲ ಕಪಟ ಕಿಟ್ಟನ ನಾಟಕ ಮಗಳಬೇಡ. ಮುಂದೆ ಇದು ಕಲಿಯುಗ. ನಿಮ್ಮಂತ ರೂಪವತಿಯರ ಶೀಲ ತಿಂದು ಶಿಪ್ಪೆ ಮಾಡಿ ಬೀಸಾಕುವ ಈ ಕುಬೇರನವಿಗ ಹಣದ ಬಳಿಯಲ್ಲಿ ಈಶಾಡಿ ಶ್ರೀಹರ ಮೋಹ ಜಾಲದಲ್ಲಿ ತೇಲಾಡಿ ನಿನ್ನಂತ ರತ್ನದಲ್ಲಿ ಲೋಲಾಡೆ ಬೆರತು ಬೆರಗಾದ ಈ ನರೇಂದ್ರನವಿಗ ಹೆಚ್ಚಿಗೆ ಸಮಯ ಸಾಧಿಸಿದೆ. ಈ ಸಾಧಿಸಬೇಡ ನಾನು ನಿನ್ನದೇ ಮಾತನ್ನು ನಿಜನೇ ಅದಿದ್ದು ನಿಜವಾದ್ರೆ ನಿನ್ನನ್ನು ಎತ್ತು ಬಂದು ಎದೆಗೊದ್ದರೆ ಸಮಾಜದ ಜನ. ಸಮಾಜ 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 ನೋಡು ದೀಪ, ಈ ನಿನ್ನ ಹಾಳು ಸಮಾಜದಲ್ಲಿ ಎಂತಿಂತ ಗರತಿಯರು ಮರೆ ಮಾಚಿಕೊಂಡು ಕೂತಿದ್ದಾರೆ ಗೊತ್ತೇ. ಗಂಡನ ದೇವರೆಂದು ಗಂಡನ ಮುಂದೆ ಬಣ್ಣದ ಮಾತವನ್ನು ಸಾರಿ ಹೇಳಿ ಮಿಂಡನ ಸುಖ ಬಯಸುವ ಬಂಡ ಹಾಳರಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ ತಾಯಿಯ ಜೀವ ನೆನೆಸಿದ ತವರ ಮನೆಗೆ ಹೋಗಿ ಬರುತ್ತೇನೆ ಅಂದೇ ಹೇಳಿ ಮಿಂಡನ ಸುಖ ಬಯಸುವ ಆತ ತವರ ಮಣ್ಣು ಇಲ್ಲ, ಈತ ಗಂಡನ ಮಣ್ಣು ಇಲ್ಲ. ನಡು ಬೀದಿಯಲ್ಲಿ ಮಿಂಡನಿಗೆ ಸುಖ ಕೊಟ್ಟ ಬರುವ ಬಂಡ ಆದರದ ರಂಜರಿಟ್ಟಲು ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ ಮಣಿ ತುಂಬ ಮಕ್ಕಳನ್ನು ಹೆತ್ತು ಅದೇ ಮಕ್ಕಳನ್ನು ಕೈ ಬಿಟ್ಟು ಮತ್ತವನೊಂದಿಗೆ ಓಡಿ ಹೋಗುವ ಬೇವರ್ಜಿ ಹೆಣ್ಣುಗಳೆಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಇನ್ನು ಯಾವ ಕಾಡಿಯಿಂದ ಎದ್ದು ಬರುತ್ತಾರೆ ಈ ನಿನ್ನ ಹಾಳು ಸಮಾಜದ ಜನ. ಭಾರತ ಗರತಿನವರಿಗೆಲ್ಲ ಇಷ್ಟೊಂದು ಹೀನವಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ರಕ್ತ ಜಾರತನದ ರಕ್ತ. ಹುಟ್ಟುವಾಗಲೇ ಪವಿತ್ರವಾದ ಹುಟ್ಟಿದ ಈ ರಕ್ತಕ್ಕೆ ಜಾಲತನದ ರಕ್ತ ಎಂದು ಜಾಲಾಡಿಸುವ ಎಣ್ಣೆ. ಮಧು ತುಂಬಿದ ನಿನ್ನ ಕೆಣ್ಣೆ ಮೇಲೆ ಕೈ ಆಡಿಸಿ ತೀರಿಸಿಕೊಳ್ಳುವೆ ನನ್ನ ಕಾಮ. ನಾನಿನ್ನ ಬೀಡಲಾರೆ
ಕೈ ಬಿಡಲೇ ಆ ಬಡ ಹುಡುಗಿಯನ್ನು. ನನ್ನ ಪ್ರೇಮದ ಯುದ್ಧದಲ್ಲಿ ಹೇ ಬುದ್ಧಿಗೆಡಿಯಾಗಿ ಬಂದ ನೀನ್ಯಾರಲ್ಲೇ? ಅನಾಥ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಕಣ್ಣಿಡಲು ಬಂದ ನಿಮ್ಮಂತ ಕೀಚಕರ ಬಿಸಿ ರಕ್ತ ಕುಡಿಯಲು ಬಂದಿರುವ ಕಲಿಯುಗದ ಭೀಮ. ಕಲಿಯುಗದ ಭೀಮ್ಯಾ? ಇವನು ಬರೀ ಭೀಮನಲ್ಲ, ನಿಮ್ಮಂತ ಕೀಚಕರ ಹಣೆಗೆ ಜಾಡಿಸಿ ಒದ್ದು ಬುದ್ಧಿ ಕಲಿಸಲು ಬಂದಿರುವ ಬಲ ಭೀಮ. ಲೇ ಭೀಮ್ಯಾ, ಈ ಕಲೆಗೆ ಕಾನೂನನ ಅರಿಯದ ನೀನೊಬ್ಬಳ ಮಾರೆಯ ಸೋಮ. ಲೇ ಭೀಮ್ಯಾ, ಈ ನರೇಂದ್ರ ಯಾರೆನ್ನೋದು ಅರ್ಥ ಮಾಡಿಕೊಳ್ಳದೆ ಎರತನೊಂದಿಗೆ ಇರೋದ ಸಾಧಿಸಿದರೆ ಗುರುತಿಲ್ಲದ ಬೆರೆತು ಹೋಗುವೆ ಈ ಮಣ್ಣಿನ ಕಣದಲ್ಲೇ. ಅದನ್ನೆಲ್ಲ ಅರಿತುಕೊಂಡೆ ನಿನ್ನೊಡನೆ ಹೋರಾಡಲು ಬಂದಿರುವೆ ಪುರುಷ ಸಿಂಹನಾಗೆ. ಮಿಸ್ಟರ್ ನರೇಂದ್ರ, ನಾನು ಯಾರೆಂದು ನೀನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ನನ್ನೊಂದಿಗೆ ಸೆಣಸಾಡಲು ಬಂದರೆ ಈ ಮಸನದ ಹಾದಿ ಸಂಪೂರ್ಣ ಕಾದು ಕುಳಿತಿದೆ ನಿನ್ನ ಹೆಸರ ಮೇಲೆ. ಲೇ ಭೀಮ್ಯಾ, ಬಲ್ಲಿದ ಬಿಲ್ಲಾಳನಾಗಿ ಬೆಳೆದ ಈ ಮಲ್ಲ ನೊಡೆನ ಮಲ್ಲ ಇದ್ದಕ್ಕೆ ನಿಂತರೆ ನಿನ್ನ ಸಲ್ಲಡಿಗೆ ಬಿಡೋರನು ಕೆಳಗಾರ ಕಾಮದ ಮಂಚವೇರಿ ನಿಂತಿರುವ ನನಗೆ ನೀನು ಎದುರಾಗಿ ನಿಂತ ಮೇಲೆ ಗರ ಅಂಚಿನಿಂದ ನಿರ್ಮಿಸಿದ ಬೋನಂಚಿನ ಕುಚದಿಂದ ಇಂಚವಿಂಚಾಗಿ ಕತ್ತರಿಸಿ ಹಾಕುವೆ ಈ ನಿನ್ನ ಶರೀರವನು. ಮುಚ್ಚಲೆ ಬಾಯ್, ಬರೀ ಮಾತೆ ಹೆಚ್ಚಾಯಿತು. ಎದೆ ಹಾಲು ಕುಡಿದು ಮದವೇರಿ ಬೆಳೆದಿರುವ ಈ ಗಂಡದೆ ಬಲ ಭೀಮನ ಶಿರ ಕತ್ತರಿಸಲು ನಿನ್ನಿಂದೇಕೋ ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಪ್ರತಿನಿತ್ಯ 10 ಕುಸ್ತಿ ಕಣದಲ್ಲಿ 10 ನಿಮಿಷಕ್ಕೊಂದು ಕಡಿ ತೆಗೆದು ಇಡೀ ಕಣಕ್ಕೆ ಶಕ್ತು ಬಾರಿಸಿದ ಕೆರಳಿದ ಗಂಡು ನೀನು. ಆತ ಕತ್ತಿನ ಚಲುವ ಚೆನ್ನಿಗಪ್ಪ ನೀನಾಗಿದ್ದರೆ ಈಗಲೇ ಆಗಿ ಹೋಗಲೇ ನಮ್ಮಿಬ್ಬರ ಕುಸ್ತಿಯ ಕಣ ಬಾರ್ಲೆ ಆಗಿ ಮುಂದಕ್ಕೆ. ಕುಸ್ತಿಯ ಕಣ ಲೇ ಭೀಮ್ಯಾ, ಅದೇ ತಾಕತ್ತು ನಿನ್ನಲ್ಲಿದ್ದರೆ ಅಂದು ನಿನ್ನ ತಂಗಿಯ ಚೀಲ ತಿಂದು ಶವ ಸಮೇತ ನಿನ್ನ ಮನೆ ಬಾಗಿಲಿಗೆ ತಂದ ಹಾಕಿದಾರಲ್ಲ, ಆಗ ನಡೆಗಿತ್ತು ಈ ನಿನ್ನ ಪೌರುಷ. ನರೇಂದ್ರ, ನಾನು ಚಿಕ್ಕವನಿದ್ದಾಗಲೇ ಮರೆತು ಹೋದ ನನ್ನ ಕ್ರೋಧಾಗ್ನಿಗೆ ಮತ್ತಷ್ಟು ತುಪ್ಪ ಸುರಿದು ಹೊತ್ತಿಸಿದೆಯೇನಲೇ ನೋಡಲ ಬೆಂಕಿಯನ್ನು. ನರೇಂದ್ರ, ನನ್ನ ತಂಗಿಯ ಶೀಲವನ್ನು ತಿಂದು
ಶವ ಮಾಡಿದ ವ್ಯಕ್ತಿ ಯಾರೆಂದು ನನಗೆ ಗೊತ್ತಾದರೆ ಅವನನ್ನು ದುರ್ಗಮ್ಮನಿಗೆ ಬಿಟ್ಟ ಹರಕೆಯ ಕೋಣದಂತೆ ಓಡಾಡಿಸಿ ತೆಗೆದು ಹಾಕಿ ಅವನೆದೆಯಿಂದ ಬರುವ ಬಿಸಿ ರಕ್ತದಿಂದ ನನ್ನ ಆತ್ಮವನ್ನು ಶಾಂತಿ ಮಾಡಿಕೊಳ್ಳದಿದ್ದರೆ ನಾನು ಛಲಗಾರ ಕಲಿಯುಗದ ಬಲಪ್ರಿಯವನೇ ಅಲ್ಲ. ಹುರಿಯುತ್ತಿದೆ ಎದೆ ಹುರಿಯುತ್ತಿದೆ ರಣ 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 ರಕ್ತವು ಕುದಿಯುತ್ತಿದೆ ಯಾಕೋ छेಡು ಎಂದು ಸಾಯುವೆ ಹುಚ್ಚ. ಸುಮ್ಮನೆ ಇವಳನ್ನು ನನಗೆ ವಾಪಿಸಿ ಬಚಾವಾಗಿ ಬಿಡಲೇ ಇಲ್ಲಿಂದ. ನರೇಂದ್ರ, ತೋಳನ ಕೈಯಲ್ಲಿ ಕುರಿ ಸಿಲುಕಿಸಿ ಹೋಗುವರನ್ನ ಹೇಳಿ ಅಲ್ಲ ಈ ಬಲಭೀಮ. ಕರಕೆ ಕಂಕನ ಕಟ್ಟಿ ರಣವಿಲ್ಲೆ ತೊಟ್ಟು ಹೋರಾಡಲೇಬೇಕೆಂದು ಈ ಧೀರವನ್ನು ನಿರ್ಧಾರಗೈದರೆ ಇಂಥ 10 ಹೆಣ್ಣು ಮಕ್ಕಳನ್ನು ನನ್ನ ಬೆನ್ನಿಗೆ ಕಟ್ಟಿಕೊಂಡು ನಿಮ್ಮನ್ನೆಲ್ಲ ಮೆಟ್ಟಿ ಸೀಳುವೆ. ಈ ರಣಯುದ್ಧದಲ್ಲಿ ಗಂಡಸಾಗಿ ಮುಂದಕ್ಕೆ. ಇದೊಂದು ಸಮರ ಹೋಗಲೇ, ಮುಂದಿನ ಸಮರಕ್ಕೆ ಸಾಧಿಸುವೆ ಈ ನಿನ್ನ ಸಮಯವನ. ಲೇ ದೀಪ, ನನ್ನ ಬಿಟ್ಟವಾದನೆಂದು ಖುಷಿಯ ಪಡೆಯಬೇಡ. ಮುಂದು ಒಂದು ದಿನ ಆದರೂ ಹಕ್ಕಿಯಂತೆ ಬಂದು ನಿನ್ನನ್ನು ನಾನು ಕುಕ್ಕಿ ಒಯ್ಯದಿದ್ದರೆ ನನ್ನ ಹೆಸರು ನರಹಂತಕ ನರೇಂದ್ರನೇ ಅಲ್ಲ. ಬರ್ತೀನಿ. ತಗೊಳ್ಳಿ. ನರೇಂದ್ರ, ಆ ನಿನ್ನ ಮುಂದಿನ ಸಮರಕ್ಕೆ ಸಿದ್ಧನಾಗಿ ನಿಂತಿರುತ್ತಾನೆ ಈ ಬಲಭೀಮ. ಹಾ ದೀಪ, ಏನಿದೆಲ್ಲ ನಿನ್ನ ಅವಸ್ಥೆ? ನೋಡಿ, ಸರಿಯಾದ ಸಮಯಕ್ಕೆ ಬಂದು ನಿನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನಿಮಗೆ ಅನಂತ ನಮಸ್ಕಾರ. ಹಾಗಾದ್ರೆ ನನಗೊಂದು ಮಾತನಾಡಿಸ್ಕೊಡ್ತೀರಾ? ಅದೇನಂತ ಬಿಚ್ಚಿ ಹೇಳಬಾರದೆ? ನೋಡಿ, ಅಬಲೆಯಾದ ನನ್ನನ್ನು ನಿಮ್ಮ ಸತ್ಯದಿಂದ ಸ್ವೀಕಾರ ಮಾಡಿಕೊಂಡು ನಿಮ್ಮ ಕಾಲಿಗೆ ಬಿದ್ದು ಬೇಡಿ. ದೀಪ, ಇದಕ್ಕೆಲ್ಲ ನಿಮ್ಮ ಅಣ್ಣ? ಅವನನ್ನು ನಾನು ಒಪ್ಪಿಸ್ತೇನೆ. ಹಾಗಾದರೆ ಆಯ್ತು ದೀಪ. ಚಂದ್ರನನ್ನು ಹಿಂಬಾಲಿಸುವ ನಕ್ಷತ್ರದಂತೆ ನೀ ನನ್ನ ಹಿಂಬಾಲಿಸಿ ಹಾಡು ಬಾರೆ. ಆಯ್ತು ಧನರಾಜ, ಇಷ್ಟರಂತೆ ಆಗಲಿ. ಹಿಂದೆ ಬಂದಾಗ ಓ ಚೆಲುವ ಅಂದಾಗ ಮುತ್ತೊಂದು ತಂದಾಗ ಸೋತಿ ನಾನು. ಹಿಂದೆ ಬಂದಾಗ ಓ ಚೆಲುವ ಅಂದಾಗ ಮುತ್ತೊಂದು ತಂದಾಗ ಸೋತಿ ನಾನು. ಹಗಲಾಯಿತು ನಿನ್ನ ನೆನಪಲಿ ಜನವೊಂದು ಈಗದಂತೆ ಕಳೆದರು ನಾನಿಲ್ಲಿ. ನೀ ಹಿಂದೆ ಬಂದಾಗ ಓ ಚೆಲುವ ಅಂದಾಗ ಮುತ್ತೊಂದು ತಂದಾಗ ಸೋತಿ ನಾನು.
ಪ್ರೀತಿನೆಂದು ನಾ ತಿಳಿಯಲಿಲ್ಲ, ನಿನ್ನ ಮನಸ್ಸನ್ನ ನಾ ಅರಿಯಲಿಲ್ಲ, ನಿನ್ನ ಬಿಟ್ಟೇನು ನಾ ಬಯಸಲಿಲ್ಲ, ನಿನ್ನ ನೆನಪನ್ನು ನಾ ಮರೆಯಲಿಲ್ಲ, ನಿನ್ನ ನೆರಳಲ್ಲಿ ಮುಂದೆ ನನ್ನ ಬಾಳಿಲ್ಲ, ನನ್ನ ಕಣ್ಣಲ್ಲಿ ನಾನು ಕಾಣೋ ಲೋಕವೆಲ್ಲ ನೀ ಹಿಂದೆ ಬಂದಾಗ ಓ ಚೆಲುವ ಬಂದಾಗ ಮತ್ತೊಂದು ತಂದಾಗ ಹುಲಿ ನಾನು ನಿನ್ನ ಹಿಂದೆ ಅಲಿದಾಡಿ ಈ ಜೀವ ತಂದಾಗ ಈ ಪ್ರೀತಿ ತಂದಾಗ ಜೊತೆ ನಾನು ಉಸಿರೆಲ್ಲ ನಿನ್ನ ಹೆಸರ ಕೂಗಿರಿ, ಮಂಜರ ಬದುಕಿಂದು ಹಸಿರಸಿರುವಾಗಿರಿ, ಪ್ರೀತಿ ಗೆಲುವೆಂದ ನೋವೆಲ್ಲ ಮರೆದಿರಿ, ಮನದ ತುಂಬೆಲ್ಲ ನಿನ್ನ ರೂಪ ತುಂಬಿರಿ, ಇನ್ನು ದಿನ ಮರೆತು ಬಾಳೋ ಆಸೆ ನನಗೆಲ್ಲ, ನೀನೇ ಆದರೂ ಯಾರ ಮಾತು ಕೇಳಲ್ಲ, ಕಲ್ಲಿರಲಿಯ ಮುಳ್ಳಿರಲಿ ನಿನ್ನ ದಾರಿಯಲ್ಲದ ನಡೆವೆ, ಲಾ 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 ಆಯ್ತು ರಾಜ, ಬನ್ನಿ ಹಾಗಾದ್ರೆ ಹೋಗೋಣ. ಆಯ್ತು ಬಿಡಿ.